ಸ್ವಲ್ಪ ಡೌನ್ ಮಾಡಿ. ನೀವ್ ಯಾರ ಪರ ವಕೀಲರ ಸರ್? ಅಲ್ಲ ವಕಾಲತ್ಗೆ ಸಿಗ್ನೇಚರ್ ಮಾಡ್ಸ್ಕೊಳ್ಳಿ. ಸ್ವಲ್ಪ ಡೌನ್ ಮಾಡಿ. ಸುವರ್ಣ ಲೋಗೋ ಡೌನ್. ಈಗ ಬಂದಿರತಕ್ಕಂತ ಪ್ರಾಥಮಿಕ ವರದಿ ಪ್ರಕಾರ ಏನೆಲ್ಲ ನಡೀತಿದೆ ಸರ್ ಒಳಗಡೆ? ಇನ್ವೆಸ್ಟಿಗೇಷನ್ ದರ್ಶನ್ ಅವರು ಆರೋಪಿ ನಂಬರ್ ಒನ್ ಅಂತಕ್ಕಂತ ಮಾಹಿತಿ ಕೇಳಿ ಬರ್ತಾ ಇದೆ. ಇನ್ವೆಸ್ಟಿಗೇಷನ್ ನಮಗೆ ಡಿಸ್ಕ್ಲೋಸ್ ಮಾಡಲ್ಲ. ಈಗ ಕೋರ್ಟ್ ಅಲ್ಲೇ ಮಾರ್ನಿಂಗ್ ಎಷ್ಟೊತ್ತಿಗೆ ವರ್ಷಕ್ಕೆ ಪಡೆದ್ರಂತೆ ಸರ್ ಅವರು? ಸರ್ ಒಬ್ರು ವಿಚಾರಣೆ ಅಂತಾರೆ, ನೀವು ಅರೆಸ್ಟ್ ಅಂತೀರಾ, ಏನ್ ನಡೀತಾ ಇದೆ ಇಲ್ಲಿ ಅಂತ? ಏನಿಲ್ಲ, 301 ಅಫೆನ್ಸಸ್ ಅಂತ ಸರ್. 302 ಆಸ್ ವೆಲ್ ಸರ್ 201 ಡಿಸ್ಕ್ರಿಪ್ಷನ್ ಆಫ್ ಎವಿಡೆನ್ಸ್ ಹಾಕಿದ್ದಾರೆ. ಅಪಾರ್ಟ್ ಫ್ರಮ್ ದಟ್ ನಿಮಗೆ ಒನ್ ಏ ಸುವರ್ಣ ಏನು ಕೇಳಿ ಇಷ್ಟಾಗಿದ್ರೆ ಇಲ್ಲಿ ಅಂತ ಇದೆ ಸರ್. ಏನು ನಡೀತಿದೆ ಏನಕ್ಕೆ? ಅಲ್ಲಲ್ಲ ಅರೆಸ್ಟ್ ಆಗಿದಾರ ಇಲ್ವಾ? ಕೋರ್ಟ್ ಬಂದ ಮೇಲೆ ವಾಟ್ ರೆಕಾರ್ಡ್ಸ್ ದೇ ವರ್ ಸಬ್ಮಿಟಿಂಗ್ ಟು ದ ಕೋರ್ಟ್, ದೆನ್ ಓನ್ಲಿ ವಿಲ್ ಕಮ್ ಟು ನೋ ವಾಟ್ ಎಕ್ಸಾಕ್ಟ್ಲಿ ದೇ ವರ್ ಫೈಲಿಂಗ್. ಸರ್ ಈಗ ದರ್ಶನ್ ಅವರ ಹತ್ರ ಮಾತಾಡಿದ್ರೆ ಏನಂದ್ರು? ಇಲ್ಲ ಇಲ್ಲ ಬಿಡಲ್ಲ, ಅದು ಜಸ್ಟ್ ವಿ ಹ್ಯಾವ್ ಸ್ಪೋಕನ್ ವಿತ್ ಕನ್ಸರ್ನ್ ಪೊಲೀಸ್ ಅಥಾರಿಟೀಸ್ ಮುಂದೆ ಮಾತಾಡ್ತೀವಿ. ಅಸ್ ಬಿಟ್ರೆ ಸೊ ನೀವು ನಿಮ್ಮ ಕ್ಲೈಂಟ್ನ ಮಾತಾಡಿಲ್ಲ ಒಟ್ಟಲ್ಲಿ? ಇಲ್ಲ. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು.